हेलो एव्रीवन, वेलकम टू माय चैनल सिरी ईट एंड फिट। गैस इवत नान तोरिस्ता इदीनि नेल्लिकाई ज्यूस याव तर माड्कोळ्ळोदु, इद्रिंद एनेनेल्ल लाभ इदे, जोतेगे वेट लास् याव तर आगुत्ते, सो नोड्कोंडु बरोण। इदन्न याव रीति उपयोगिसिद्रे देहदल्लि एष्टेल्ल कायिलेगळिगे ओळ्ळेदु इदु अंत। ಸೊ ಅದಕ್ಕಿಂತ ಮುಂಚೆ ನೀವೇನು ಮಾಡಬೇಕು, ನಮ್ಮ ಚಾನಲ್ಗೆ ನೀವು ಹೊಸಬರಾಗಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋ ಇಷ್ಟ ಆಗ್ತಾ ಇದೆ ಅಂದರೆ ವಿಡಿಯೋಗೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ, ಓಕೆ ಫ್ರೆಂಡ್ಸ್। ಇದಕ್ಕೆ ಏನೇನೆಲ್ಲ ಬೇಕು, ಏನೇನೆಲ್ಲ ಹಾಕಬೇಕು, ಸೊ ಈ ಜ್ಯೂಸ್ ಹೇಗೆ ರೆಡಿ ಮಾಡೋದಂತ ನೋಡೋಣ। ಮೊದಲೇ ನಾವು ಬೆಟ್ಟದ ನೆಲ್ಲಿಕಾಯಿನ ತಗೊಳ್ಬೇಕಾಗತ್ತೆ। ಸೊ ನಾನು ನೋಡಿ ಈ ಥರ ನೆಲ್ಲಿಕಾಯಿನ ತಗೊಂಡು ಬಂದಿದ್ದೀನಿ। ಇದು ದೇಹದಲ್ಲಿರೋ ಫ್ಯಾಟ್ನ ಕರಗಿಸ್ಲಿಕ್ಕೆ ತುಂಬಾನೇ ಸಹಾಯ ಮಾಡುತ್ತೆ। ಇದು ಆರೋಗ್ಯದ ಗುಣಗಳಂತೂ ನೆಲ್ಲಿಕಾಯಿನಲ್ಲಿ ತುಂಬಾನೇ ಇದೆ। ಸೊ ಇದನ್ನ ಯೂಸ್ ಮಾಡಿದವ್ರಿಗೆ ಗೊತ್ತಿರುತ್ತೆ ಅದರಿಂದ ಎಷ್ಟು ಬೆನಿಫಿಟ್। ಫ್ರೆಂಡ್ಸ್, ಇವರು ನನ್ನ ಕ್ಲೈಂಟು, ನನ್ನ ಹತ್ರ ಡಯಟ್ ಡಿಸೈನ್ ಮಾಡಿಸ್ಕೊಂಡು, ಸೊ ಎಷ್ಟು ವೆಯ್ಟ್ ಲಾಸ್ ಆಗಿದ್ದಾರೆ, ಏನೇನೆಲ್ಲ ಆರೋಗ್ಯದಲ್ಲಿ ಚೇಂಜಸ್ ಆಗಿದೆ ಅವ್ರಿಗೆ ಅಂತ ಕೇಳ್ಕೊಂಡು ಬರೋಣ। ಹಲೋ ಸುಶೀಲಾ, ಹೇಳಿ ಮೇಡಮ್, ಹೇಗಿದ್ದೀರಾ? ಚೆನ್ನಾಗಿದ್ದೀನಿ ಮೇಡಮ್। ಓಕೆ, ನೀವು ನಮ್ಮ ಡಯಟ್ ಪ್ಲಾನ್ ತಗೊಂಡಿದ್ದೆ ಅಲ್ವಾ? ಹೌದು ಮೇಡಮ್, ತಗೊಂಡೆ। ಕಂಪ್ಲೀಟ್ ಆಯ್ತಾ ನಿಮ್ದು? ಕಂಪ್ಲೀಟ್ ಆಗಿದೆ ಮೇಡಮ್, 1 ಮಂತ್ ಫುಲ್ ಕಂಪ್ಲೀಟ್ ಆಗಿದೆ। ಓಕೆ, ಎಷ್ಟು ಕೆಜಿ ವೆಯ್ಟ್ ರೆಡ್ಯೂಸಿಂಗ್ ಆಗಿದೆ ಮೇಡಮ್? ನಾನು ನಿಮ್ಮ ಡಯಟ್ ಪ್ಲಾನ್ ತಗೊಳ್ಳೋಕೆ ಮುಂಚೆ 70.800 ಗ್ರಾಮ್ ಇದೆ। ಓಕೆ, ಈಗ ಮೇಡಮ್ ಆಫ್ಟರ್ 1 ಮಂತ್ ನಿಮ್ಮ ಡಯಟ್ ಪ್ಲಾನ್ ತಗೊಂಡ್ಮೇಲೆ 63 ಕೆಜಿ ಇದ್ದೀನಿ ಮೇಡಮ್। 63 ಕೆಜಿ ಇದ್ದೀರಾ? ಎಸ್ ಮೇಡಮ್। ಓಕೆ, ಹೇಗೆ ಅನಿಸ್ತಾ ಇದೆಯಪ್ಪ ನಿಮಗೆ? ತುಂಬಾ ಖುಷಿ ಆಗ್ತಿದೆ ಮೇಡಮ್। ಓಕೆ, ಏನೇನೆಲ್ಲ ಚೇಂಜಸ್ ಆಗಿದೆ? ಚೇಂಜಸ್ ಮೇಡಮ್, ನನಗೆ ಡೆಲಿವರಿ ಟೈಮಲ್ಲಿ ನನಗೆ ಶುಗರ್ ಬಂದಿತ್ತು। ಓಕೆ, ಜೆಸ್ಟೇಷನ್ ಡಯಾಬಿಟಿಕ್ ಅಂತ ಹೇಳಿ ಶುಗರ್ ಬಂದಿತ್ತು। ಓಕೆ, ಮತ್ತೆ ಶುಗರ್ ಎಲ್ಲ ನಾನು ಟೆಸ್ಟ್ ಮಾಡಿಸ್ತಾ ಇದ್ದೆ, ನನಗೆ ನಿಮ್ಮ ಡಯಟ್ ಪ್ಲಾನ್ ತಗೋಬೇಕನ್ನೋ ಮೈಂಡ್ ಅಲ್ಲಿ ಇತ್ತು। ಓಕೆ, ಎಷ್ಟು ತಗೋಬೇಕು, ವ್ಯೂವರ್ಸ್ ಕಾಲ್ ನೋಡಿ ನನಗೆ ಖುಷಿ ಆಗ್ತಿತ್ತು। ಓಕೆ, ಇದು ಖಂಡಿತ ಆಗುತ್ತಾ ಏನು ಅನ್ಕೊಂಡ್ ಡೌಟ್ ಇತ್ತು, ಬಟ್ ತಗೊಳ್ಳೋಣ ಫಸ್ಟ್ ನೋಡೋಣ ಅಂತ ಹೇಳಿ ನಾನು ತಗೊಂಡೆ ಮೇಡಮ್। ಓಕೆ, ನನಗೆ ಆಲ್ಮೋಸ್ಟ್ ಶುಗರ್ ಎಲ್ಲ ಕಂಟ್ರೋಲ್ ಬಂದಿದೆ, ಖುಷಿ ಆಗ್ತಿದೆ ನಾನು ಅದೇ ಮೇಡಮ್, ಅದು ಲೈಫ್ ಲಾಂಗ್ ನಾನು ಟ್ಯಾಬ್ಲೆಟ್ ಬಿಡ್ಬೇಕು ಅನ್ಕೊಂಡು ಮನಸ್ಸಲ್ಲಿದೆ। ಓಕೆಪ್ಪ, ಓಕೆ, ಸೊ ಬೇರೆ ಏನೇನೆಲ್ಲ ಚೇಂಜಸ್ ಆಗಿದೆ ಎಲ್ರು ಹೇಳ್ತಾ ಇದ್ದಾರಾ ನಿಮಗೆ? ನಾನು ನಿನ್ನೆ ಒಂದು ಫಂಕ್ಷನ್ ಅಟೆಂಡ್ ಮಾಡಿದೆ, ನಮ್ಮ ಬ್ರದರ್ದು ಎಂಗೇಜ್ಮೆಂಟ್ ಇತ್ತು, ಹೋಗಿದೆ ಮೇಡಮ್, ಹಾಗೆ ಹೇಳ್ತಾ ಇದ್ರು, ಮತ್ತೆ ಇಲ್ಲೂ ಎಲ್ಲ ಇಲ್ಲ ಸ್ವಲ್ಪ ಸಣ್ಣ ಆಗಿದ್ದೀರಾ, ಸಣ್ಣ ಆಗಿದೆಯಾ, ಸಣ್ಣ ಆಗಿದ್ದೀರಾ ಅಂತಾನೆ ಹೇಳ್ತಾರೆ ಮೇಡಮ್, ಅವ್ರು ಹೇಳ್ಬೇಕಾದ್ರೆ ನಂಗೆ ಮನಸ್ಸಲ್ಲಿ ತುಂಬಾ ಖುಷಿ ಆಗ್ತಿದೆ। ಮೇನ್ ಆಗಿ ಮೇಡಮ್ ನನ್ಗೆ ಅಬ್ಡಾಮಿನ್ ಬೆಳ್ಳಿ ಫ್ಯಾಟ್, ನಾನು ಡಯಟ್ ಪ್ಲಾನ್ ತಗೊಳಗ 40 inches ಇದ್ದಿದ್ದು ಮೇಡಮ್, ಈಗ 37 ಇದೆ। ಓಕೆ, ನಿಮ್ಗೆ ಒಂದ್ ತಿಂಗಳಿಗೆ ಇಷ್ಟೆಲ್ಲ ಚೇಂಜಸ್ ಆಗುತ್ತೆ ಅಂತ ನಂಬಿಕೆ ಇತ್ತಾ ನಿಮ್ಗೆ? ಇಲ್ಲ ಮೇಡಮ್, ಖಂಡಿತ ಇಲ್ಲ, ಡೌಟ್ ಅಲ್ಲಿ ತಗೊಂಡಿದ್ದು ನಿಜ, ವ್ಯೂವರ್ಸ್ ನೋಡಾಗ ಖುಷಿ, ಮತ್ತೆ ಡೌಟ್ ಅಲ್ಲಿ ಏನಾಗುತ್ತೆ, ಬಟ್ ನನ್ಗೆ ಫಸ್ಟ್ 15 days ಅಲ್ಲಿ ನಂಗೆ 3.5 kg ಹೋಯ್ತಲ್ಲ, ನನ್ಗೆ ಅದು ಇನ್ ತುಂಬಾ ಸರಿ ವೆಯ್ಟ್ ಮೇಲೆ ನಿಂತು ನಿಂತು ನೋಡಿದೀನಿ, ಇದೇ ನಿಜನಾ ಸುಳ್ಳು ಅಂತ ಹೇಳಿ ನಿಮ್ಮೇಲೆ ನಿಮ್ಗೆ ನಂಬಿಕೆ ಇರ್ಲಿಲ್ಲ ಮೇಡಮ್, ನನಗೆ ಖಂಡಿತ ಇಲ್ಲ, ನನಗೆ ಖುಷಿ ಆಗ್ತಿದೆ, ಯಾವಾಗ ನಿಮ್ಗೆ ಫೋನ್ ಮಾಡಿ ಹೇಳೋಣ ಅಂತ ವೆಯ್ಟ್ ಮಾಡ್ತಾ ಇದ್ದೆ। ಓಕೆಪ್ಪ, ಟೋಟಲ್ 10 kg ಆಗಿದೆ ಮೇಡಮ್, ನಿಜ ಖುಷಿ ಆಯ್ತು, ನಿಮ್ಗೆ ಫಸ್ಟ್ ಥ್ಯಾಂಕ್ಸ್ ಹೇಳಬೇಕು। ಓಕೆಪ್ಪ, ಸೊ ನಿಮ್ಗೆ ಯಾವ ತರ ಇತ್ತು, ಡಯಟ್ ಮಾಡ್ತಾ ಇದೀನಿ ಅಂತ ಫೀಲ್ ಇತ್ತಾ ಅಥವಾ ನಿಮ್ಗೆ? ಇಲ್ಲ ಮೇಡಮ್, ಖಂಡಿತ ಇಲ್ಲ, ನಿಮ್ಗೆ ನಾನು ಮೆಸೇಜ್ ಹಾಕಿದೆ ಮೇಡಮ್, ನನ್ನ ಕೈಲಿ ಇದಿಷ್ಟು ತಿನ್ನಕ್ ಆಗಲ್ಲ, ನನ್ ಕಡಿಮೆ ಫಸ್ಟ್ 1-2-3 days ಅಲ್ಲಿ ಹೆವಿ ಅನ್ಸುತ್ತೆ, ಇಷ್ಟು ತಿಂದ್ರೆ ಹೆಂಗ್ ಸಣ್ಣ ಆಗೋದು ಅನ್ಸ್ತಾ ಇತ್ತು ಮನ್ಸಲ್ಲಿ। ಓಕೆ, ನೀವು ಕೇಳ್ತಾ ಇದ್ರಿ ಅನ್ಸುತ್ತೆ ನನ್ಗೆ, 2-3 days ಅಲ್ಲೇನೆ ಇಷ್ಟೊಂದು ತಿನ್ನಕ್ ಆಗ್ತಾ ಇಲ್ಲ ಅಂತ, ಅದ್ರಲ್ಲಿ ನೀವು ಇಷ್ಟು ತಿಂದ ತಿಂತ ಹಿಂಗ್ ರೆಡ್ಯೂಸ್ ಆಗುತ್ತಂತೆ ಖಂಡಿತ ಗೊತ್ತಿಲ್ಲ, ನಿಮ್ ಡಯಟ್ ಪ್ಲಾನ್ ತಗೊಂಡ್ಮೇಲೆ ಆ ತರ ಆಗಿದ್ರು ಮೇಡಮ್, ಒಟ್ನಲ್ಲಿ ತಿನ್ಕೊಂಡು ತಿನ್ಕೊಂಡು ವೆಯ್ಟ್ ರೆಡ್ಯೂಸಿಂಗ್ ಮಾಡಿದ್ರೆ ರೆಡ್ಯೂಸ್ ಆಗಿದೆ ಮೇಡಮ್, ಸ್ಯಾಟಿಸ್ಫೈಡ್ ಆಗಿದೆ ಮೇಡಮ್, ಖಂಡಿತ ಮೇಡಮ್ ಸ್ಯಾಟಿಸ್ಫೈ ಇದೆ। ಓಕೆ, ಗ್ಲೋ ಬಂದಿದೆ, ಆಮೇಲೆ ಇನ್ನೇನು? ನನ್ನ ಫ್ರೆಂಡ್ಸ್ ಹೇಳ್ತೀನಿ ಡಯಟ್ ಪ್ಲಾನ್ ಇದೆ ತಗೊಳ್ಳಿ ಈ ತರ ಅಂತ ಹೇಳಿದೀನಿ ಮೇಡಮ್। ಓಕೆ, ಆಮೇಲೆ ಹೇರ್ ಫಾಲ್ ಮತ್ತೆ ಗ್ಲೋಯಿಂಗ್ ಯಾವ ತರ ಇದೆ ಇವಾಗ? ಫೇಸ್ ಎಲ್ಲ ಸ್ವಲ್ಪ ಗ್ಲೋಯಿಂಗ್ ಇದೆ, ಏರ್ ಫಾಲ್ ಎಲ್ಲ ಸ್ವಲ್ಪ ಪರವಾಗಿಲ್ಲ ಮೇಡಮ್, ಈಗ ಸ್ವಲ್ಪ ವಿಂಟರ್ ಸೀಸನ್ ಇರೋದ್ರಿಂದ ಸ್ವಲ್ಪ ಆಗ್ತಾನೆ ಇರುತ್ತೆ ಅಂತಾರೆ, ನನಗೆ 1-5 ಏರ್ ಫಾಲ್ ಮೇಡಮ್ ಅಷ್ಟೇನೆ, ಫುಲ್ ಇಷ್ಟು ಬರ್ತಾ ಇತ್ತು ಮೊದಲು। ಓಕೆ, ಏರ್ ಫಾಲ್ ಆಲ್ಮೋಸ್ಟ್ ಕಂಟ್ರೋಲ್ ಬಂದ್ಬಿಟ್ಟಿದೆ ಅಲ್ವಾ ನಿಮ್ಗೆ? ಡಯಟ್ ತಗೊಳಕ್ ಮುಂಚೆ ಚೆನ್ನಾಗಿ ಬೆಳ್ದಿ ಕಟ್ ಮಾಡ್ಸಿದೆ ಮೇಡಮ್, ಚೆನ್ನಾಗಿ ಬೆಳೀತಾ ಇದೆ। ಓಕೆಪ್ಪ, ಓಕೆ,
ಸೊ ನಮ್ಮ ವೀವರ್ಸ್ ಗೆ ಏನಾದ್ರೂ ಹೇಳ್ಬೇಕಂದ್ರೆ ನಮ್ಮ ಚಾನೆಲ್ ಫಾಲೋ ಮಾಡೋರ್ಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ? ಖಂಡಿತ ಯಾರಿಗೂ ಡೌಟ್ ಬೇಡ, ನಾವು ಸಣ್ಣ ಆಗ್ತೀವಿ ಇಲ್ಲ ಅನ್ನೋದು. ಖಂಡಿತ ಮೇಡಮ್ ಯಾವ ತರ ಡಯಟ್ ಕೊಡ್ತಾರೆ, ಡಯಟ್ ಪ್ಲಾನ್ ಖಂಡಿತ ಫಾಲೋ ಮಾಡಿ, ನಿಮ್ದು ಯಾವ ಎಲ್ಲರೂ ಒಳ್ಳೆ ರಿಸಲ್ಟ್ ಬರುತ್ತೆ, ಗುಡ್ ರಿಸಲ್ಟ್, ಹೆಲ್ತಿ, ಮೇನ್ ಹೆಲ್ತಿ. ಫಾರ್ ಎಕ್ಸಾಂಪಲ್ ನೀವೇ ಇದೀರಲ್ವಾ, ಮೇಡಮ್ ನಾನೊಬ್ಬ ಸ್ಟಾಫ್ ನರ್ಸ್. ಓಕೆ ಓಕೆ. ಮೇಡಮ್ ನನಗೆ ಖಂಡಿತ ಈಗ ಮೇಡಮ್ ನಾನು ಡಯಟ್ ಪ್ಲಾನ್ 1 ಮಂತ್ ಆದ್ರೂ ಈಗ ನೀವ್ ಹೇಳೋ ಡಯಟ್ ಚಾರ್ಟ್ ನಾನು ಮೇಂಟೈನ್ ಮಾಡ್ಬೇಕಂತ ಖುಷಿ. ಈ ಟೈಮ್ಗೆ ತಿಂಡಿ ತಿನ್ಬೇಕು, ಊಟ ಏನೇ ಆದ್ರೂ ನಮ್ಮ ಹಸ್ಬೆಂಡ್ ವೆಯ್ಟೇ ಮಾಡಲ್ಲ, ನಾನು ಓಕೆ ಓಕೆ ವೆಯ್ಟ್ ಮಾಡ್ಕೊಂಡು ಕೂರ್ತಿದ್ದೆ. ನಿಮ್ಮ ಹಸ್ಬೆಂಡು ಅಷ್ಟೇನೆ, ನಿಮ್ಗೆ ಇದ್ರ ಮೇಲೆಲ್ಲ ಹೋಪ್ಸ್ ಇರ್ಲಿಲ್ಲ ಅಂತ ಹೇಳ್ತಾ ಇದ್ರಿ, ಇವಾಗ ಮೇಡಮ್ ಹೇಗಿದ್ದಾರೆ? ನನ್ಗೆ ಅವರು ಹೇಳ್ತಿದ್ದಾರೆ ಹೊಟ್ಟೆಲಿ ಎಲ್ಲ ಕಡಿಮೆ ಆಗಿದೆ ನಿನ್ಗೆ, ಕಡಿಮೆ ಆಗಿದೆ ಅಂತಿದ್ದಾರೆ. ಖಂಡಿತ ಇದು ಡೆಲಿವರಿ ಆದ್ಮೇಲೆ ಇದ್ದಿದ್ದ ಹೊಟ್ಟೆ ಅಲ್ವಾ ನಿಮ್ಗೆ? ಹೌದು ಮೇಡಮ್, ಸಣ್ಣ ಇದ್ದೆ ಮೇಡಮ್, ಮತ್ತೆ ನಾನು ಸ್ವಲ್ಪ 1 ಇಯರ್ ಬೇಬಿಲಿ ಮತ್ತೆ ಚೆನ್ನಾಗಿ ತಿಂತಾ ಇರೋದು ಮನೇಲಿ, ಅದೆಲ್ಲ ಏನಿಲ್ಲ, ಅದೇ ಕೆಲವರೆಲ್ಲ ಹೇಳ್ತಾ ಕಂಟ್ರೋಲ್ ಇಲ್ಲ. ಇರ್ತಾರೆ ಲೈಕ್ ಹೊಟ್ಟೆ ಬಂದಿರತ್ತೆ ಅಲ್ವಾ ಆಫ್ಟರ್ ಬೇಬಿದು, ಸೊ ಅದು ಹೋಗಲ್ಲ ಅಷ್ಟು ಈಸಿಯಾಗಿ ಅಂತ. ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿದೆ ಅದರಲ್ಲಿ ಅಂತ? ಖಂಡಿತ ಹೋಗುತ್ತೆ ಮೇಡಮ್, ನಿಮ್ದು ಅಬ್ಡಾಮಿನಲ್ ಎಕ್ಸರ್ಸೈಸ್ ಮಾಡಿದ್ರೆ. ನಾನು ಆಗ್ಲೂ ಮಧ್ಯೆ ಸ್ವಲ್ಪ ಓಕೆ, ಎಕ್ಸರ್ಸೈಸ್ ಹೇಗಿತ್ತಪ್ಪ ನಿಮ್ಗೆ, ಕಷ್ಟ ಅನ್ನಿಸ್ತಾ ಇತ್ತಾ ಅಥವಾ ಹೇಗ್ ಮಾಡೋದು? ಮೇಡಮ್ ನನ್ನ ಅದರಲ್ಲೂ ಸುಮಾರು ಅಬ್ಡಾಮಿನಲ್ ತುಂಬಾ ಪ್ರೆಷರ್ ಕೊಟ್ಟು ಮಾಡೋದು, ಯಾವುದು ಬೇಗ ಬೆಳ್ಳಿ ಹೋಗುತ್ತೆ ಆ ತರ ಎಕ್ಸರ್ಸೈಸ್ ಗಳನ್ನೇ ಮಾಡ್ತಿದ್ದೆ ಮೇಡಮ್. ಮತ್ತೆ ನಾನು ನನ್ಗೆ ಬೇಕಾದ್ ನಾನು ಮಾಡ್ಕೋತಿದ್ದೆ ಮೇಡಮ್. ಓಕೆ, ನಿಮ್ಗೆ ಕಷ್ಟ ಏನು ಆಗ್ತಾ ಇರ್ಲಿಲ್ಲ? ಇಲ್ಲ ಮೇಡಮ್, ಇಲ್ಲ 1-2 ಡೇಸ್ ಮೇಡಮ್, 1 ವೀಕ್ ಇಲ್ಲ, ಅದು 1-2 ಡೇಸ್ ಪೇಯ್ನ್ ಬಂತು. ಓಕೆ ಬಟ್ ಆಮೇಲೆ ಈಗ ಈಸಿಯಾಗಿ ಆರಾಮಾಗಿ ಕಾಲ್ ಮೇಲೆ ತೆಗೆದು ಬಿಡೋದು ಈಗಲೂ ಮಾಡ್ತಾ ಇದ್ದೀನಿ ಮೇಡಮ್. ಓಕೆ, ವೆರಿ ಗುಡ್ ವೆರಿ ಗುಡ್. ಹೇಗಿದೆಪ್ಪ ನಿಮ್ಗೆ, ಪಾಪು ಎಲ್ಲ ಇದೆ ಅಲ್ವಾ, 1 ಇಯರ್ ಬೇಬಿ, ಪಾಪದೆಲ್ಲ ಆರೋಗ್ಯ ಹೇಗಿದೆ ಇವಾಗ? ಅವಳು ಚೆನ್ನಾಗಿದ್ದಾಳೆ ಮೇಡಮ್, ಏನ್ ತೊಂದರೆ ಇಲ್ಲ. ಅಲ್ಲ ಮೇಡಮ್ ಅವಳಿಗೆ 2.5 ಇಯರ್ಸ್, ಅವಳು 1 ಇಯರ್ ಇರೋದು ಫುಲ್ ದಪ್ಪ ಆಗ್ಬಿಟ್ಟಿದ್ದು, ನಾನು 70 ಕೆಜಿ ಓಕೆ ಸೆವೆಂಟಿ ಓಕೆ ಟೂ ಆಗ್ಬಿಟ್ಟಿದ್ದು. ಓಕೆ, ಇವಾಗ ರೆಡ್ಯೂಸಿಂಗ್ ಆಗಿದ್ದೀರಲ್ಲ, ನಿಮಗೆ ಖುಷಿ ಇದೆ ಅಲ್ವಾ? ಖಂಡಿತ ಮೇಡಮ್, ನನ್ನ ಡ್ರೆಸ್ಸಸ್ ಎಲ್ಲ ತುಂಬಾ ಸುಮಾರು ಎಲ್ಲ ಲೂಸ್ ಇದೆ, ಎಲ್ಲ ಇನ್ನೊಂದು ಒಂದ್ 2-3 ತೆಗ್ದಿಟ್ಟಿದ್ದೀನಿ, ಸ್ಟಿಚಸ್ ಎಲ್ಲ ಹಾಕ್ಬೇಕು ಅಂತೇಳಿ, ಸೈಡ್ ಎಲ್ಲ ಹೋಗಿದೆ ಮೇಡಮ್. ಓಕೆ ಖಂಡಿತ ಖುಷಿ ಆಗ್ತಿದೆ ನಮ್ಗೆ. ಓಕೆ, ಯಾವ ಊರಪ್ಪ ನಿಮ್ದು? ನಾನು ಬ್ಯಾಂಗ್ಳೂರ್ಲಿ ಇರೋದು ಮೇಡಮ್, ಓಕೆ ಸರಸ್ವತಿಪುರಂ. ಓಕೆ, ಏಜ್ ಎಷ್ಟು ನಿಮ್ದು? 38 ಮೇಡಮ್. ಓಕೆಪ್ಪ ಓಕೆ. ಸೊ ನಿಮ್ ಜೊತೆ ಮಾತಾಡಿ ತುಂಬಾನೇ ಖುಷಿ ಆಯ್ತು. ಸೊ ಕೇಳಿದ್ರಿ ಅಲ್ವಾ ಫ್ರೆಂಡ್ಸ್, ನೋಡಿ ಎಷ್ಟೆಲ್ಲ ಲಾಭ ಇದೆ ಅಲ್ವಾ ಜಸ್ಟ್ ತಿನ್ನೋದ್ರಿಂದ. ಅದು ಯಾವುದೇ ರೀತಿ ಟ್ಯಾಬ್ಲೆಟ್ಸ್ ಇಲ್ಲದೆ, ಸಪ್ಲಿಮೆಂಟ್ಸ್ ಇಲ್ಲದೆ, ಓನ್ಲಿ ಊಟ ತಿನ್ನೋದ್ರಿಂದ ಇಷ್ಟೆಲ್ಲ ಲಾಭಗಳನ್ನ ಪಡ್ಕೊಳ್ಬಹುದು. ಸೊ ನೀವು ಕೂಡ ಇದೇ ತರ ಸಫರ್ ಆಗ್ತಾ ಇದ್ದೀರಾ ಅಂತ ಹೇಳಿದ್ರೆ ನೀವು ಕೂಡ ಡಯಟ್ ಡಿಸೈನ್ ಮಾಡಿಸ್ಕೊಳ್ಬಹುದು. ಸೊ ಈ ಕಾಂಟ್ಯಾಕ್ಟ್ ನಂಬರ್ ಕಾಣ್ತಾ ಇದೆ ಅಲ್ವಾ, ಇದಕ್ಕೆ ಕಾಂಟ್ಯಾಕ್ಟ್ ಮಾಡಿದ್ರೆ ಸಾಕು, ನಿಮಗೆ ಕಂಪ್ಲೀಟ್ಲಿ ಇನ್ಫಾರ್ಮೇಶನ್ ಸಿಗುತ್ತೆ. ಓಕೆ ಫ್ರೆಂಡ್ಸ್, ನಾನು ನೆಲ್ಲಿಕಾಯಿ ಜ್ಯೂಸ್ ಹೇಗೆ ಮಾಡೋದು ಅಂತ ಹೇಳ್ತಾ ಇದ್ದೆ. ಸೊ ನೋಡೋಣ. ಮೊದಲಿಗೆ ನೆಲ್ಲಿಕಾಯಿನ ಚೆನ್ನಾಗಿ ತೊಳ್ಕೊಂಡು, ಸೊ ನೀವು ಒಬ್ರಿಗೆ ಕುಡಿತಾ ಇದ್ದೀರಾ ಅಂತ ಹೇಳಿದ್ರೆ ಲೈಕ್ ಯಾವ ಥರ ಇರಬೇಕು, ಸ್ವಲ್ಪ ದಪ್ಪ ಸಣ್ಣ ಅದನ್ನ ನೋಡ್ಕೊಳ್ಳಿ. ನಿಮಗೆ ಕಂಫರ್ಟೇಬಲ್ ಆಗಿ 1 ಕಾಯಿನ ನೀವು ಯೂಸ್ ಮಾಡಬಹುದು ಒಂದ್ಸಲಾಗೆ. ನೆಲ್ಲಿಕಾಯಿನ ಸಣ್ಣ ಸಣ್ಣದಾಗಿ ಪೀಸ್ಗಳ ತರ ಮಾಡ್ಕೊಳ್ಳಿ. ಗೈಸ್, ಬೆಟ್ಟದ ನೆಲ್ಲಿಕಾಯಿನಲ್ಲಿ ವೈಟಮಿನ್ ಸಿ ಮತ್ತು ಆಂಟಿ ಆಕ್ಸಿಡೆಂಟ್ಗಳು ತುಂಬ ಹೆಚ್ಚಾಗಿರುತ್ತೆ. ಇದರಲ್ಲಿರೋ ಫೈಬರ್ ಅಂಶ ಜೀರ್ಣಕ್ರಿಯೆಗಿರ್ಬೋದು ಅಥವಾ ಯಾವುದೇ ರೀತಿ ಬ್ಯಾಕ್ಟೀರಿಯಾಸ್ಗಿರ್ಬೋದು, ಇದನ್ನು ಹೊರಹಾಕ್ಲಿಕ್ಕೆ ಬ್ಯಾಡ್ ಕೊಲೆಸ್ಟ್ರಾಲ್ನ ತುಂಬಾ ಸಹಾಯ ಮಾಡುತ್ತೆ. ಹಾಗೆ ಇದು ಕೂದಲಿನ ಸಮಸ್ಯೆ ಮತ್ತು ಸ್ಕಿನ್ಗೆ ತುಂಬಾ ಒಳ್ಳೆಯದು. ಕೂದಲು ಬೇಗ ಬೆಳ್ಳಗಾಗಲ್ಲ ಮತ್ತು ವಯಸ್ಸಾದವ್ರ ಥರ ಬೇಗ ಕಾಣಲ್ಲ, ಏಕೆಂದರೆ ಇವಾಗ ದಪ್ಪ ಇದ್ದು ಸೊ ಅತಿ ಸಣ್ಣ ವಯಸ್ಸಲ್ಲೇ ಏಜ್ ಆಗಿರೋರ ಥರ ಕಾಣಿಸ್ತಾ ಇರ್ತಾರೆ. ಸೊ ಅದೆಲ್ಲ ಅವಾಯ್ಡ್ ಆಗ್ತಾ ಹೋಗುತ್ತೆ, ಜೊತೆಗೆ ವೆಯ್ಟ್ ಕೂಡ ಜಾಸ್ತಿ ಆಗಲ್ಲ, ವೆಯ್ಟು ಮೇಂಟೈನ್ ಆಗುತ್ತೆ. ನೆಲ್ಲಿಕಾಯಿ ಜ್ಯೂಸ್ ಕುಡಿತಾ ಇದ್ರೆ ಅಥವಾ ಅದನ್ನು ಯಾವ ರೀತಿ ಬೇಕಾದರೂ ತಗೊಳ್ಬಹುದು. ಸೊ ಜೀರ್ಣಕ್ರಿಯೆಗೂ ಅಷ್ಟೇ ತುಂಬಾ ಒಳ್ಳೆಯದು, ಬ್ಯಾಡ್ ಕೊಲೆಸ್ಟ್ರಾಲ್ನ ಹೊರಗಡೆ ಹಾಕ್ಲಿಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ವಿಷಕಾರಿ ಅಂಶ ಏನಿರುತ್ತೆ ದೇಹದಲ್ಲಿ ಅದನ್ನ ಹೊರ ಹಾಕ್ಲಿಕ್ಕೆ ತುಂಬ ಸಹಾಯ ಮಾಡುತ್ತೆ ಈ ನೆಲ್ಲಿಕಾಯಿ. ದೇಹಕ್ಕೆ ಬೇಕಾಗಿರೋ ಕಬ್ಬಿಣಾಂಶ ಮತ್ತು ಕ್ಯಾಲ್ಶಿಯಂ ಇದು ಬೇಕೇ ಬೇಕು ಅಲ್ವಾ ದೇಹಕ್ಕೆ? ಇದರಿಂದಾನೇ ಆಲ್ಮೋಸ್ಟ್ ಕೂದಲು ಉದುರೋದಿರ್ಬೋದು, ಸ್ಕಿನ್ನಲ್ಲಿ ಮಾರ್ಕ್ಸ್ ಆ ಥರ ಏಜ್ ಆಗಿರೋ ಥರ ಎಲ್ಲ ಕಾಣೋದು, ಸುಕ್ನೆಸ್ ಎಲ್ಲ ಬರ್ತಾ ಇರತ್ತೆ, ಅದನ್ನೆಲ್ಲ ಅವಾಯ್ಡ್ ಮಾಡುತ್ತೆ ಈ ನೆಲ್ಲಿಕಾಯಿ. ಚರ್ಮದ ಸೌಂದರ್ಯನ ತುಂಬ ಚೆನ್ನಾಗಿ ಕಾಪಾಡುತ್ತೆ.
ಓಕೆ ಫ್ರೆಂಡ್ಸ್, ಇದಕ್ಕೆ ಸೊ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರ್ತೀವಲ್ಲ ಒಂದು ಮಿಕ್ಸಿ ಜಾರ್ ತಗೊಳ್ಳಿ, ಅದಕ್ಕೆ ನೆಲ್ಲಿಕಾಯಿ ಮೊದಲು ಹಾಕ್ಕೊಳ್ಬೇಕು. ಸೊ ಅದು ಹಾಗೇನೆ ಡೈರೆಕ್ಟ್ ಆಗಿ ರುಬ್ಬಿದ್ರೆ ಅಷ್ಟು ನಮಗೆ ಟೇಸ್ಟ್ ಚೆನ್ನಾಗಿರಲ್ಲ, ಅದಕ್ಕೋಸ್ಕರ 1/4 ಕಾಳು ಮೆಣಸು ಮತ್ತು ಸ್ವಲ್ಪ ಜೀರಿಗೆ, ಅದಾದಮೇಲೆ ಸ್ವಲ್ಪ ಉಪ್ಪು ಇಷ್ಟು ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ರುಬ್ಕೊಳ್ಬೇಕಾಗತ್ತೆ. ಇದನ್ನು ಚೆನ್ನಾಗಿ ಪೇಸ್ಟ್ ಥರ ಮಾಡಬೇಕು. ಪೇಸ್ಟ್ ಎಲ್ಲ ಮಾಡಿದಾದಮೇಲೆ ಇದನ್ನು ಸೋಸ್ಕೊಳ್ಬೇಕಾಗತ್ತೆ. ಸೊ ಡೈರೆಕ್ಟಾಗಿ ಕೂಡ ಕುಡಿಬೋದು, ಏನು ಪ್ರಾಬ್ಲಮ್ ಇಲ್ಲ. ಸೊ ಇದನ್ನು ನಾನಿಲ್ಲಿ ಸ್ಟ್ರೈನ್ ಮಾಡ್ತಾ ಇದ್ದೀನಿ, ಸೋಸ್ಕೊಳ್ತಾ ಇದ್ದೀನಿ. ಸೊ ನೋಡಕ್ಕೆ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಲ್ವಾ. ಈವನ್ ಇದನ್ನು ಆರಾಮಾಗಿ ಕುಡಿಬೋದು, ಇದನ್ನು ಯಾವ ಏಜಲ್ಲಿರೋರು ಬೇಕಾದ್ರೂ ಕುಡಿಬೋದು. ಇದನ್ನು ಆಮ್ಲ ಅಂತ ನಾವು ಹೊರಗಡೆ ಸಿಗುತ್ತೆ, ಸೊ ತಗೊಂಡು ಬಂದ್ಬಿಟ್ಟು ಇದನ್ನು ಡೈರೆಕ್ಟಾಗಿ ಕೂಡ ತಿನ್ಬೋದು, ಅಥವಾ ಉಪ್ಪಿನಕಾಯಿ ಹಾಕ್ಕೊಂಡಾದರೂ ತಿನ್ಬೋದು. ಲೈಕ್ ನೀವು ವೆಯ್ಟ್ ಲಾಸ್ ಮಾಡೋಕ್ಕೆ ಅಂತ ಟ್ರೈ ಮಾಡ್ತಿದ್ದೀರಾ ಸೊ ಅಂತ ಹೇಳಿದ್ರೆ ಇದು ಡಯಾಬಿಟಿಸ್ ಪೇಷಂಟ್ಸ್ಗೂ ಕೂಡ ತುಂಬಾ ಒಳ್ಳೇದಿರುತ್ತೆ. ಸೊ ಅವ್ರು ಕೂಡ ಇದನ್ನು ಡೈಲಿ ಮಾರ್ನಿಂಗು ಒಂದೊಂದು ಲೋಟ ಕುಡಿತಾ ಬಂದರೆ ಡಯಾಬಿಟಿಸ್ ಆಲ್ಮೋಸ್ಟ್ ನಾರ್ಮಲ್ ಆಗ್ತಾ ಹೋಗುತ್ತೆ, ತೂಕ ಕೂಡ ಆರಾಮಾಗಿ ಇಳಿಯುತ್ತೆ. ನಮ್ಮ ದೇಹದಲ್ಲಿ ಕೆಟ್ಟ ಕೊಬ್ಬು ಎಲ್ಲೆಲ್ಲಿ ತುಂಬಿಕೊಂಡಿರುತ್ತೆ ಎಲ್ಲಾನು ಆಲ್ಮೋಸ್ಟ್ ಕರಗತ್ತೆ. ಸೊ ನೀವು ಇದನ್ನ ಡೈಲಿ ಬೆಳಿಗ್ಗೆ 1 ಲೋಟ ತಗೊಳ್ಳಿ, ಇಲ್ಲಾಂದ್ರೆ ನೈಟ್ ಕೂಡ ನೀವು ತಗೊಳ್ಬೋದು. ಇದನ್ನ ಏನೂ ಪ್ರಾಬ್ಲಮ್ ಇಲ್ಲ, ಇದರಿಂದ ಎದೆ ಉರಿಗಿರ್ಬೋದು, ಗ್ಯಾಸ್ಟ್ರಿಕ್ ಇರ್ಬೋದು ಆ ಥರ ಸಮಸ್ಯೆಗಳು ಬರೋದೇ ಇಲ್ಲ ಡೈಲಿ ಯೂಸ್ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ. ಸೊ ಇದನ್ನು 1 ತಿಂಗಳು ಕಂಟಿನ್ಯೂ ಮಾಡಿ, ನಿಮಗೆ ರಿಸಲ್ಟ್ ಅನ್ನೋದು 100% ಇದ್ದೇ ಇರುತ್ತೆ. ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ನಾನು ಇನ್ನೊಂದು ನೆಕ್ಸ್ಟ್ ಒಳ್ಳೆ ವಿಡಿಯೋನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಥ್ಯಾಂಕ್ ಯು, ಬಾಯ್.